Subscribe now and press the bell icon. Never miss an update. ಮಣಿಪಾಲ್ ಕಿಚನ್ ಗ್ರಾಹಕರಿಗೆ ಸ್ವಾಗತ. ಇವತ್ತು ನಾನು ನಿಮಗೆ ಪೊಟೇಟೋ ಸಾಗು, ಅದಕ್ಕೆ ಪೂರಿ ಮಸಾಲ ಅಂತಲೂ ಹೇಳ್ತಾರೆ, ಅದು ಹೇಗೆ ಮಾಡೋದು ಅಂತ ಹೇಳ್ತೀನಿ. ಅದಕ್ಕೆ ಕುಕ್ಕಿಂಗ್ ಆಯಿಲ್ 4-5 ಟೀಸ್ಪೂನು, ಲೋ ಫ್ಲೇಮಲ್ಲಿ ಒಂದು ಪ್ಯಾನಿಗೆ ಹಾಕ್ಕೊಳ್ಳಿ. ಅದಕ್ಕೆ ಮಸ್ಟರ್ಡ್ ಅಂದರೆ ಸಾಸಿವೆ ಕಾಳು 1 ಟೀಸ್ಪೂನ್ ಹಾಕ್ಕೊಳ್ಳಿ. ಮತ್ತು ಹಾಗೆ ಅದಕ್ಕೆ 1/2 ಟೀಸ್ಪೂನು ಕಡಲೆಬೇಳೆ ಹಾಕ್ಕೊಳ್ಳಿ, 1 ಟೀಸ್ಪೂನು ದಿನಬೇಳೆ ಹಾಕ್ಕೊಳ್ಳಿ. ಅದೆಲ್ಲ ನೋಡಿ ಚೆನ್ನಾಗಿ ಹುರಿತಾ ಇದೆ, ಹಾಗೆ ಸಾಸಿವೆನೂ ಚಟಪಟ ಅಂತ ಇದೆ. ಚೆನ್ನಾಗಿ ಕಂಬೈನಾಗಿ ಅರೋಮೆಟಿಕ್ ಆಗೋ ತನಕ ಹುರ್ಕೊಳ್ಳಿ ಅದನ್ನು. ಈಗ ನೋಡಿ ಅದಕ್ಕೆ ಹಿಂಗ್ ಪೌಡ್ರ್ 1 ಟೀಸ್ಪೂನ್ ಹಾಕ್ಕೊಳ್ಳಿ, ಹಾಗೆ ಕರ್ಬೇವಿನ ಸೊಪ್ಪು ಹಾಕ್ಕೊಳ್ಳಿ. ನೋಡಿ ಎಲ್ಲ ಒಟ್ಟಿಗೆ ಚೆನ್ನಾಗಿ ಹುರಿತಾ ಇದೆ, ಮತ್ತು ಹುರಿತು. ಈಗ ಅದಕ್ಕೆ ಕಟ್ ಮಾಡಿಕೊಂಡಿರೋ ಅಂತ ಸಪೂರ ಕಟ್ ಮಾಡಿದ್ರೆ ಜಿಂಜರ್ ಹಾಕ್ಕೊಳ್ಳಿ, ಮತ್ತು ಅದನ್ನು ಚೆನ್ನಾಗಿ ಅದರಲ್ಲಿ ಪರಿಮಳಯುಕ್ತ ಆಗೋ ಹಾಗೆ ಹುರ್ಕೊಳ್ಳಿ. ಚೆನ್ನಾಗಿ ಕಂಬೈನ್ ಆಯಿತು. ಈಗ ಪುದೀನ ಲೀವ್ಸ್ ಮಿಂಟ್ ಹಾಕ್ಕೊಳ್ಳಿ ಅದಕ್ಕೆ ಪುದೀನ. ಅದನ್ನು ಚೆನ್ನಾಗಿ ಸೊಟೆ ಮಾಡ್ಕೊಳ್ಳಿ, ಅದರ ಪರಿಮಳ ಚೆನ್ನಾಗಿ ಬಿಡಬೇಕು, ಮತ್ತು ಅದು ಸ್ಕ್ವೀಸ್ ಆಗಿ ಬರಬೇಕು, ಹಾಗೆ ಮಾಡ್ಕೊಳ್ಳಿ. ಈಗ ಅದಕ್ಕೆ ಕಟ್ ಮಾಡಿರುವಂಥ ಹಸಿಮೆಣಸಿನ್ಕಾಯಿ ಹಾಕ್ಕೊಳ್ಳಿ, ಅದನ್ನು ಚೆನ್ನಾಗಿ ಅದರಲ್ಲಿ ಸೊಟೆ ಮಾಡ್ಕೊಳ್ಳಿ. ಹಸಿಮೆಣಸಿನ್ಕಾಯಿದು ಮಿಂಟದ ಪರಿಮಳ ಎಲ್ಲ ಒಳ್ಳೆ ಇದು ಮಿಕ್ಸ್ ಆಗುತ್ತೆ. ಈಗ ಅದಕ್ಕೆ ಆನಿಯನ್ ನೀರುಳ್ಳಿ ಹಾಕ್ಕೊಳ್ಳಿ, 1 ಕಪ್ ಚಾಪ್ ಮಾಡಿರೋದು, ಸಪೂರ ಕಪ್ ಮಾಡಿ. ಅದಕ್ಕೆ ಎಷ್ಟು ಉಪ್ಪು ಬೇಕೋ ಅಷ್ಟು ಹಾಕ್ಕೊಳ್ಳಿ, ಮತ್ತು ಅದನ್ನು ಚೆನ್ನಾಗಿ ಅದರಲ್ಲಿ ಹುರ್ಕೊಳ್ಳಿ. ಎಷ್ಟು ಚೆನ್ನಾಗಿ ಪರಿಮಳ ಬರುತ್ತೆ ಅಂದರೆ ಮಿಂಟದು, ಹಸಿಮೆಣಸಿನ್ಕಾಯಿದು, ಶುಂಠಿದು ಎಲ್ಲ ಆಗಿ ತುಂಬ ಬರುತ್ತೆ. ಈಗ ನೋಡಿ ಆನಿಯನ್ ಚೆನ್ನಾಗಿ ಫ್ರೈ ಆಯಿತು. ಈಗ ಅದಕ್ಕೆ ಟೊಮೆಟೊ ಹಾಕ್ಕೊಳ್ಳಿ, 1 ಕಪ್ ಚಾಪ್ ಮಾಡಿಕೊಂಡಿರೋವಂಥದ್ದು. ಅದನ್ನು ಅಷ್ಟೇ ಚೆನ್ನಾಗಿ ಮಶಿ ಆಗೋ ತನಕ ಅದರೊಳಗೆ ಫ್ರೈ ಮಾಡಿ ಅದು ಹುಳಿ ಬಿಡುತ್ತೆ. ಮತ್ತು ನಾವು ಉಪ್ಪು ಹಾಕಿದ್ದೀವಿ, ಖಾರ ನೋಡಿ ಇವಾಗ ಚೆನ್ನಾಗಿ ಮಶಿ ಆಗಿಬಿಡ್ತು ಟೊಮೆಟೊ. ಅದಕ್ಕೆ ಇವಾಗ ಟರ್ಮರಿಕ್ ಪೌಡ್ರ್ ಅರಿಶಿನ ಪುಡಿ ಹಾಕ್ಕೊಳ್ಳಿ, ಬ್ಯಾಡ್ಗಿ ಚಿಲ್ಲಿ ಪೌಡ್ರ್ ಹಾಕ್ಕೊಳ್ಳಿ, ಧನಿಯಾ ಪೌಡ್ರ್ ಹಾಕ್ಕೊಳ್ಳಿ 1 ಟೀಸ್ಪೂನು. ಮೂರನ್ನು ಚೆನ್ನಾಗಿ ಕಂಬೈನ್ ಆಗಿ ಪರಿಮಳಯುಕ್ತ ಆಗೋ ತನಕ ಚೆನ್ನಾಗಿ ಹುರ್ಕೊಳ್ಳಿ ಅದರಲ್ಲಿ. ಈಗ ನೋಡಿ ಅದಕ್ಕೆ ನಾವು ಇದು ಕಡಲೆ ಹಿಟ್ಟಿರುತ್ತಲ್ಲ, 1.5 ಟೇಬಲ್ ಸ್ಪೂನು ಸ್ವಲ್ಪ ನೀರು ಹಾಕ್ಬಿಟ್ಟು ಚೆನ್ನಾಗಿ ಗುಳ್ಳೆ ಇಲ್ಲದೆ ಇರೋ ಹಾಗೆ ಕರಗಿಸ್ಕೊಂಡು ಇರೋದು ಹಾಕ್ಕೊಳ್ಳಿ. ಮತ್ತು ಅದನ್ನು ಚೆನ್ನಾಗಿ ಫ್ರೈ ಮಾಡಿ ಅದರಲ್ಲಿ ನೋಡಿ, ಅದು ಸೇರು ಬರಬೇಕು ಹಾಕಿ ಫ್ರೈ ಮಾಡಿ. ಈಗ ಅದಕ್ಕೆ ವಾರ್ಮ್ ನೀರು 1 ಕಪ್ ಹಾಕ್ಕೊಳ್ಳಿ, ನಾನು ಬಿಸಿ ಮಾಡಿಟ್ಟಿದ್ದೀನಿ, ಆಲ್ಮೋಸ್ಟ್ ಚೆನ್ನಾಗಿ ಬಿಸಿ ಆಗಿತ್ತು. ಅದನ್ನು ಇವಾಗ ಚೆನ್ನಾಗಿ ಅದರಲ್ಲಿ ಇದು ಮಾಡ್ಕೊಳ್ಳಿ, ಮಿಕ್ಸ್ ಮಾಡ್ಕೊಳ್ಳಿ, ಅದೆಲ್ಲ ಮತ್ತೆ ಅದರಲ್ಲಿ ಕರಗಿ ಬರಬೇಕು. ಮತ್ತು ಕವರ್ ಆ್ಯಂಡ್ ಕುಕ್ ಮಾಡಿ 5 ನಿಮಿಷ ತಗ್ಗ ನೋಡಿ, ಎಷ್ಟು ಚೆನ್ನಾಗಿ ಕುಕ್ ಆಗಿ ದಪ್ಪ ಆಗಿ ಬಂತು ನೋಡಿ. ಇನ್ನೂ ಬೇಕಾದರೆ ನೀವು ನೀರು ಹಾಕ್ಕೋಬೋದು. ಈಗ ಅದಕ್ಕೆ ನಾನು ಕುಕ್ ಮಾಡಿ ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ ಆಲೂಗಡ್ಡೆ, ಅದನ್ನು ಹಾಕ್ಕೊಂಡು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ, ಅದನ್ನು ಕ್ರಷ್ ಮಾಡ್ಕೊಳ್ಳಿ ಚೆನ್ನಾಗಿ. ಮತ್ತು ಮಿಕ್ಸ್ ಮಾಡ್ಕೊಳ್ಳಿ ನೋಡಿ, ಕ್ರಷ್ ಮಾಡ್ತಾ ಇದ್ದೀನಿ. ಸ್ಪ್ಯಾಟರಿಂದಲೇ ಮಾಡಿ, ಮತ್ತೇನು ಮಾಡಬೇಕಂತಿಲ್ಲ, ಯಾಕಂದರೆ ಅದು ಆಲ್ರೆಡಿ ನಾನು ಮ್ಯಾಶ್ ಮಾಡಿಟ್ಟಿದ್ದೀನಿ. ಈಗ ಅದಕ್ಕೆ ಮತ್ತೆ ಒಂದು ಗ್ಲಾಸ್ ವಾರ್ಮ್ ವಾಟರ್ ಹಾಕಿ ನೀರು ಹಾಕಿ ಮತ್ತು ಚೆನ್ನಾಗಿ ಕೈ ಆಡಿಸ್ಬಿಟ್ಟು ಅದನ್ನು ಮತ್ತೆ ಕವರ್ ಆ್ಯಂಡ್ ಕುಕ್ ಮಾಡಿ ಮಿಕ್ಸ್ ಮಾಡಿ, ಕಂಬೈನ್ ಆಗೋ ತನಕ ಮಿಕ್ಸ್ ಮಾಡಿ, ಮತ್ತು ಕವರ್ ಆ್ಯಂಡ್ ಕುಕ್ ಮಾಡಿ 5 ನಿಮಿಷ ತನಕ ಲೋ ಫ್ಲೇಮಲ್ಲಿ ಕವರ್ ಆ್ಯಂಡ್ ಕುಕ್ ಮಾಡಿ. ಇವಾಗ ನೋಡಿ ಚೆನ್ನಾಗಿ ಕರೆಕ್ಟಾಗಿ ಕುಕ್ ಆಗಿಬಿಟ್ಟಿದೆ ನೋಡಿ, ಬಾಯ್ಲ್ ಆಗ್ತಾ ಇದೆ. ಮಧ್ಯದಲ್ಲಿ ಮತ್ತೆ ಇನ್ನೂ ಸ್ವಲ್ಪ ಬೇಕಾದರೆ ನೀವು ನೀರು ಹಾಕ್ಕೋಬೋದು. ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳಿ ಅದಕ್ಕೆ. ಈಗ ನೋಡಿ ಯಮ್ಮಿ ಪೊಟೇಟೊ ಸಾಗು ರೆಡಿ ಆಯಿತು. ಇದನ್ನು ನೀವು ಪೂರಿ ಜೊತೆ ಎಂಜಾಯ್ ಮಾಡಬೇಕು, ಮತ್ತು ಚಪಾತಿ ಜೊತೆಯೂ ಎಂಜಾಯ್ ಮಾಡ್ಬೋದು. ಬೇರೆ ಬೇರೆ ಒಳ್ಳೊಳ್ಳೆ ರೆಸಿಪಿ ಜೊತೆ ಬರ್ತೀನಿ. ನನ್ನ ಚಾನಲ್ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ಬಾಯ್.